ನಿಂತ್ಕೊಳ್ಳೋ ಬಂಗಾರಿ, ಆಗಿದ್ದೆಲ್ಲ ಆಗೋಯ್ತು. ನಾನು ನಿನ್ನ ಹತ್ರ ಮಾತಾಡ್ಬೇಕು. ಇವತ್ತು ಶ್ರೀಚಕ್ರ ದರ್ಶನ, ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ನಂಗೆ ಮಾಡ್ಬೇಕಾದ ಕೆಲಸ ಇದೆ, ನಾಳೆ ಪೂರ್ತಿ ಸಿಗ್ತೀನಿ, ಮಾತಾಡೋಣ. ಇಲ್ಲ, ಇವತ್ ಬಿಟ್ರೆ ನೀನ್ ನನಗ್ ಸಿಗಲ್ಲ ಅಂತ ನನಗ್ ಗೊತ್ತು. ನೀನು ಏನೋ ಅನಾಹುತ ಮಾಡಕ್ ಹೊಟ್ಟಿದ್ಯಾ. ಬೇಡ ಕಣೋ ಬಂಗಾರಿ, ನನ್ ಮಾತ್ ಕೇಳೋ. ನಿನಗೆ ಹೇಗೆ ಗೊತ್ತಾಯ್ತು? ಇದೆಲ್ಲ ಯಾರು ಹೇಳಿದ್ರು ನಿನ್ಗೆ? ನನಗೆಲ್ಲ ಗೊತ್ತು. ಆ ರಾಕ್ಷಸ ಮಾರಿಗುಡಿ ಸಹವಾಸ ಮಾಡ್ದಾಗ್ಲಿಂದ ನಾನ್ ನಿನ್ನನ್ ಗಮನಿಸ್ತಾನೆ ಇದ್ದೀನಿ. ಅವತ್ತು ಕಂಕಣದ ಪಲ್ಲಕ್ಕಿ ದಿನ ವಿರೂಪಾಕ್ಷ ಶಾಸ್ತ್ರಿಗಳೇ ಸುಂದ್ರಿನ್ ಕೊಂದಿದ್ದು ಅಂತ ಗಲಾಟೆ ಮಾಡ್ಕೊಂಡ್ ಜನಗಳ ಹತ್ರ ಒದೆ ತಿಂದ್ಯಲ್ಲ, ಆಗ್ಲಿಂದಾನೇ ನನಗೆ ಅನುಮಾನ ಇದೆ ವಿರೂಪಾಕ್ಷ ಶಾಸ್ತ್ರಿಗಳಿಗೆ ಏನೋ ಮಾಡ್ತೀಯಾ ಅಂತ. ಹೀಗೆಲ್ಲ ಗೊತ್ತಿದ್ದು ಮಾಡೋದ್ ತಪ್ಪಲ್ವಾ? ನನ್ ಸುಂದ್ರಿಗೆ ಅನ್ಯಾಯ ಆಗಿದೆ. ನಿನ್ ದೇಹದಲ್ಲಿ ಸುಂದ್ರಿ ಇರಬಹುದು, ಆದ್ರೆ ನೀನ್ ಸುಂದ್ರಿನೂ ಆಗದೆ ಜಾಜಿನೂ ಆಗದೆ ಒದ್ದಾಡ್ತಿದ್ಯಲ್ವಾ? ನಿಮ್ ಮನೆಯವರೇ ನನ್ನ ಸುಂದ್ರಿ ಅಂತ ಒಪ್ಕೊಂಡಿಲ್ಲ. ಸುಂದ್ರಿ ತನ್ನಿಂದ ತನ್ನ ದೇಹನ ಕಳ್ಕೊಂಡ್ಲಲ್ಲ, ಅದೇ ನೋವೇ ನನಗೆ ಸೇಡಾಗಿದೆ. ಸುಂದ್ರಿ ಆತ್ಮಕ್ಕೆ ಶಾಂತಿ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಸುಂದ್ರಿ ಸಾಯಿಸಿದವ್ರನ್ನ ಸುಮ್ಮನೆ ಬಿಡಲ್ಲ. ಬೇಡ ಕಣೋ ಬಂಗಾರಿ, ಸೇಡು ಸಾವಿಂದ ಎಲ್ಲ ಸರಿ ಹೋಗಲ್ಲ. ಅಮ್ನೋರ್ ನನ್ನನ್ನು ಕರ್ಸ್ಕೊಂಡಿದ್ದಾರೆ ಅಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗತ್ತೆ. ನಮ್ಮ ಪಾಡಿಗೆ ನಾವು ಸುಮ್ಮನಿದ್ ಬಿಡೋಣ, ಎಲ್ಲ ಸರಿ ಹೋಗತ್ತೆ ಕಣೋ. ನೋಡ್ ಜಾಜಿ, ನೀನ್ ಎಷ್ಟು ಹೇಳಿದ್ರು ಅಷ್ಟೇ. ನಿನ್ನೆಲು ನಿಂದು, ನನ್ನೆಲು ನಂದು. ನೀನ್ ವಿಗ್ರಹ ನಂಬ್ಕೊಂಡಿರು, ನಾನ್ ಮಾಡ್ಬೇಕಾದ ಕೆಲಸ ಮಾಡ್ಬೇಕು. ಅಲ್ಲಿವರೆಗೂ ನಿನ್ ಮುಖ ತೋರಿಸ್ಬೇಡ ನಂಗೆ. ಏ ಬಂಗಾರಿ, ನಿಂತ್ಕೊಳ್ಳೋ ಬಂಗಾರಿ. ಬಂಗಾರಿ ನಿಂತ್ಕೊಳ್ಳೋ ಬಂಗಾರಿ. ನಿಂತ್ಕೊಳ್ಳೋ ಬಂಗಾರಿ, ನನ್ ಮಾತ್ ಕೇಳೋ ಬಂಗಾರಿ. ಥೂ, ಏನೋ ಜಗ್ಗಿ ಇದು. ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲುದ್ದ ನೀರು ಅಂತಾರಲ್ಲ, ಹಾಗಾಯ್ತಲ್ಲ ನಮ್ಮ ಕತೆ. ನಾಯಿ ಥರ ಅಲಿತಾ ಇದ್ದೀನಿ ನಿನ್ನ ಜೊತೆಲಿ ಆ ವಿಗ್ರಹಕ್ಕೋಸ್ಕರ. ಅದ್ಯಾಕೋ ನಮ್ಮ ಕೈಗೆಟ್ಕೋ, ಅದೃಷ್ಟ ಕಾಣಿಸ್ತಾ ಇಲ್ಲ ನನಗೆ. ಹೋಗಿ ಹೋಗಿ ಹಾಳಾದ್ದು ಆ ಜಾಜಿಕಾಗಿ ಸಿಗಾಕೊಳ್ಳುತ್ತೆ. ಏನು ಮಾಡೋದೀಗ? ಕೈಗೆ ಬಂತು ತುತ್ತು ಬಾಯಿಗೆ ಬರ್ತಾ ಇಲ್ವೇ? ಈ ಸಾರಿ ಸಿಕ್ಲಿ, ಕಿತ್ಕೊಂಡು ಸೀದಾ ಪಟ್ಟಣಕ್ಕೆ ರೈಲ್ ಹತ್ತದೆ ನಾನು. ಅಯ್ಯ, ಮೊದಲು ಸಿಗ್ಲಿ ರಯ್ಯ, ಆಮೇಲೆ ಹೋಗುವಂತೆ ಪಟ್ಟಣಕ್ಕೆ. ಹಿಂಗೆಲ್ಲ ಆದ್ರೆ ಜೀವನ ಬೇಜಾರಾಗ್ಬಿಡುತ್ತೆ ಕಣಯ್ಯ. ಏ ಜಗ್ಗಿ, ನನಗಿನ್ನೂ ಆ ವಿರೂಪಾಕ್ಷನ ಮೇಲೆ ನಂಬಿಕೆ ಇಲ್ಲ. ಶ್ರೀಚಕ್ರ ಸಿಕ್ಕಿದ್ರು ಅದು ನಮಗೆ ಸಿಗತ್ತೆ ಅನ್ನೋದು ನಂಗೆ ನಂಬಿಕೆ ಇಲ್ಲ. ಅದಕ್ಕಿಂತಲೇ ನಾವು ಬೇರೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಲ್ಲ. ಅವನ ಭ್ರಮೇಲಿ ಅವನಿರಲಿ, ನಮ್ಮ ಪ್ರಕಾರ ನಾವು ತಗ್ಸ್ಕೊಳ್ಳೋಣ. ಎಲ್ಲ ನಾವು ಅಂದ್ಕೊಂಡಂಗೆ ಆಗಿದೆ ತಾನೇ. ಆದರೆ ಆ ಕಳ್ ಪೂಜಾರಿ ವಿರೂಪಾಕ್ಷನ್ಗೆ ನಾನೇನು ಅಂತ ತೋರಿಸ್ಬೇಕು. ಅದನ್ನೇ ಮನಸ್ಸಲ್ಲಿಟ್ಕೊಂಡು ಸಿಟ್ಟಿನ ಕೈಗೆ ಬುದ್ಧಿ ಕೊಡಬೇಡ. ಮೊದಲೇ ಮುಂಗೋಪಿ, ಸ್ವಲ್ಪ ಸಮಾಧಾನವಾಗಿರು, ಎಲ್ಲೂ ಎಡ್ವಟ್ ಮಾಡ್ಕೋಬೇಡ. ಆಯ್ತಾಯ್ತು. ಮೂರ್ಖ, ನಾನು ನಿನಗೆ ಚಳ್ಳೆ ಹಣ್ಣು ತಿನ್ನಿಸ್ತೀನಿ. ಶ್ರೀಚಕ್ರದ ಶಕ್ತಿನೇ ಗೊತ್ತಿಲ್ಲ ನಿನಗೆ. ನಿನ್ನಂಥವನಿಗೆ ಶ್ರೀಚಕ್ರ ಸಿಕ್ಕರು ಅಷ್ಟೇ, ವಿಷ್ಣು ಚಕ್ರ ಸಿಕ್ಕರು ಅಷ್ಟೇ. ಅಲ್ಪತೃಪ್ತರು ನೀವೆಲ್ಲ. ಬರೀ ಹೆಣ್ಣು ಹೆಂಡ ಅಷ್ಟೇ ಅಲ್ಲ ಕಣೋ ಬದುಕು. ಬದುಕಿದ್ರೆ ಚಕ್ರವರ್ತಿ ಥರ ಬದುಕಬೇಕು. ಗುರಿ ಆನೆ ಹೊಡೆಯೋ ಕಡೆ ಇರಬೇಕು. ಶ್ರೀಚಕ್ರ ನನ್ನ ಕೈ ಸೇರಿದ ಕೂಡಲೇ ಮೊದಲನೇ ಬಲಿನೇ ನಿಂದು. ಲೋ ಬೂದಿ ಬಾಬಾ, ಅದೇನೋ ಒಂದೆರಡು ಮಾಟ ಮಂತ್ರ ಕಣ್ಕಟ್ ವಿದ್ಯೆ ಕಲ್ತ್ಕೊಂಡ್ಬಿಟ್ಟು ಏನೋ ನೀನೇ ದೇವ್ರನ್ನೋ ಥರ ಆಡ್ತೀಯ. ನಿಮಗೇನ್ರೋ ಗೊತ್ತು ಸುಖ ಅನುಭವಿಸೋದು ಹೇಗೆ ಅಂತ. ಮಗನೇ, ನಿನಗೂ ಯಾಮಾರಿಸಿ ನನಗೆ ಆ ಚಕ್ರ ಪಡೆಯೋದು ಹೇಗೆ ಅಂತ ಗೊತ್ತು. ಸಿಕ್ಕ ಮೇಲೆ ಅದನ್ನು ಭೂಪಾಲನಿಗೆ ಕೊಟ್ಟು ನಾನು ಸುಂದರಿಯರ ಸಂಘದಲ್ಲಿ ಮುಳುಗೋಗ್ತೀನಿ. ಇವತ್ತೊಂದಿನ ನೀವು ಮೆರೀರಿ ಮಕ್ಕಳ, ನಾಳೆಯಿಂದ ನಾನೇ ಮನ್ಮಥ.
ಇವನೊಬ್ಬ ಪೆದ್ನನ್ ಮಗ, ಎಷ್ಟು ಹೇಳೋ ತಲೆಗೆ ಹಾಕೊಳ್ಳಲ್ಲ. ಇವನಿಂದ ನನ್ನೆಲ್ಲ ಕೆಲಸ ಹಾಳಾಗತ್ತೆ ಅನ್ಸತ್ತೆ. ಇವನ್ಗೇನ್ ಕೆಲಸ? ಎಲ್ಲಿರ್ಬೇಕು ಅಲ್ಲಿರೋದ್ ಬಿಟ್ಟು ಜನಗಳ ಮಧ್ಯೆ ಜಾತ್ರೆಯಲ್ಲಿ. ಅಯ್ಯೋ, ನನ್ ವಿಗ್ರಹ ಯಾರು ತಗೊಂಡ್ರು? ಆಹಾ, ಇದಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ. ಸಿಗ್ತಿರೋ ಜಿಗ್ಗಿ? ಆಹಾ, ನೋಡಲೇ, ನೋಡು. ಮುಖ ತೋರ್ಸು ಸ್ವಲ್ಪ. ಕೊಡೋ ಇಲ್ಲಿ, ನಾನು ನೋಡ್ತೀನಿ. ಕೊಡೋ ಜಿಗ್ಗಿ ಕೊಡೋ. ಅಯ್ಯೋ ಬಂಗಾರಿ, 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 ಬಂಗಾರಿ. ಬಿಡಲೇ, ಬಿಡೋ ಬಿಡೋ. ಏಯ್! ಏನೋ ಮಾಡ್ದೆ ಜಿಗ್ಗಿ, ನಡಿಯೋ ಹುಡ್ಕೋಣ. ಇದನ್ನಿಟ್ಕೊಂಡೆ ಅಲ್ವಾ ನೀನ್ ಇಷ್ಟೆಲ್ಲ ಹುಡುಗಾಟ ಆಡ್ತಿರೋದು? ಇದ್ ನಿನ್ ಹತ್ರ ಇದ್ರೆ ನಿನಗೆ ಅಪಾಯ. ಮೊದ್ಲು ಇದನ್ನೆಲ್ಲಾದ್ರೂ ಎಸಿಬೇಕು. ನೋಡು, ನಿನ್ ವಿಗ್ರಹ ಇಲ್ಲಿದೆ. ನೀ ನನ್ನ ಪಿಸ್ತೂಲ್ ಎಸಿದ್ರೆ ನಾನು ಇದನ್ನ ಎಸ್ಬಿಡ್ತೀನಿ. ಅಂದ್ರೆ ಇದನ್ ಕದ್ದಿದ್ದು ನೀನಾ? ನಾನ್ ಯಾಕೆ ಕದಿಲಿ? ಅದಾಗೆ ನನ್ನ ಬೆನ್ನಿಗೆ ಬಿತ್ತು. ಎಲ್ಲಿಂದ ಯಾರೆಸ್ರು ಅಂತ ಗೊತ್ತಾಗಿಲ್ಲ. ಸುಳ್ಳು ಹೇಳ್ಬೇಡ. ನಾನ್ ನಿನಗ್ ತಡೆ ಆಗಿದ್ದೀನಿ ಅಂತ ನೀನ್ ಇದನ್ನ ನನ್ನಿಂದ ಕಿತ್ಕೊಂಡಿದ್ಯಾ ಅಲ್ವಾ? ಎಲ್ಲ ಆಗ್ತಿರೋದು ಈ ಪಿಸ್ತೂಲಿಂದ. ಇದ್ ನಿನ್ಗೆ ಶನಿ ತರ ವಕ್ಕರ್ಸ್ಕೊಂಡಿದೆ. ಇದಿದ್ರೇನೆ ತಾನೇ ನೀನ್ ಹೀಗೆಲ್ಲ ಆಡೋದು. ನಿನ್ಗೆ ಇತಿಹಾಸ ಗೊತ್ತಿಲ್ಲ. ಈ ತಕ್ಷಣ ವಿರೂಪಾಕ್ಷ ಎಲ್ಲಿದ್ರು ಕರ್ಕೊಂಡ್ ಬಾ. ಅವನ್ ಯಾಕೀಗ? ರಾಜ ಮಧುಕೇಶ್ವರನ ಕಾಲದ ವಿಗ್ರಹ ಅಂದ್ರೆ ಅದು ಖಂಡಿತವಾಗಿ ತ್ರಿಪುರ ಸುಂದರಿ ಅಮ್ಮನವ್ರದೇ ಆಗಿರ್ಬೇಕು. ವಿರೂಪಾಕ್ಷ ಶಾಸ್ತ್ರಿಗಳ ಬಲಿನೇ ಇವತ್ತು. ಆದ್ರೆ ಮತ್ತೆ ಆ ಹುಡುಗಿಯಿಂದ ಓಡಾಡಬಾರ್ದು. ಶಾಸ್ತ್ರಿಗಳು ನೋಡಿದ್ರೆ ಕಷ್ಟ. ಯಾರಿಗೂ ಕಾಣ್ದಂಗೆ ಬಚ್ಚಿಟ್ಕೊಂಡಿರು.